ಇವತ್ತಿನ ಕಗ್ಗ ಹೇಳೋಕ್ ಮುಂಚೆ ಒಂದು ಕಿವಿ ಮಾತು. ಗೊತ್ತೋ ಗೊತ್ತಿಲ್ದೇನೋ ಒಂದಷ್ಟು ಕೆಟ್ಟ ಸನ್ನಿವೇಶಗಳಿಗೆ ಸಿಗಾಕೊಂಡ್ಬಿಟ್ಟಿರ್ತೀವಿ. ಗೊತ್ತೋ ಗೊತ್ತಿಲ್ದೆಯೋ ಒಂದಷ್ಟು ಸಣ್ಣ ತಪ್ಪುಗಳನ್ನ ಮಾಡ್ಬಿಟ್ಟಿರ್ತೀವಿ. ಅಯ್ಯೋ ಹಿಂಗಾಗೋಯ್ತಲ್ಲ ಅಂತ ಕೊರಗೋದಕ್ಕಿಂತ ಮುಂಚೆ, ಅಥವಾ ಹಂಗೇನಾದ್ರೂ ನಿಮ್ ತಲೆಯಲ್ಲಿ ಓಡ್ತಾ ಇದ್ರೆ ಇದೊಂದು ಕಗ್ಗ ಕೇಳಿಸ್ಕೊಳ್ಳಿ, ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂತ. ಹಳೆಯ ಮಲೆಯ ಹಳೆಯ ನೆಲವಾದೊಡೆಯ ಮೊರೆತ ಮಳೆ, ಹೊಳೆ ನೀರನಾವಗಂ ಹೊಸದಾಗಿಸುವ ಓಲ್, ಹಳೆಯ ಕರ್ಮವ ಹೊಸದು ಕೊಚ್ಚಿ ಪೌರುಷ ನದಿಯ ಬೆಳೆಯಿಪುದು ನವತೆಯಲಿ ಮಂಕುತಿಮ್ಮ. ಅಂದ್ರೆ ಈ ಇಡೀ ವಿಶ್ವ ಇದೆಯಲ್ಲ, ಅದೇ ಬೆಟ್ಟ, ಅದೇ ಕಾಡು, ಅದೇ ಗುಡ್ಡ, ಅದೇ ಮಣ್ಣು. ಆದ್ರೆ ಪ್ರತಿ ವರ್ಷ ಅದೇ ಬೆಟ್ಟದಲ್ಲಿರೋ ಮರಗಳು ತನ್ನ ಹಳೆ ಎಲೆಗಳನ್ನ ಉದುರಿಸ್ಕೊಂಡು ಹೊಸದಾಗಿ ಜೀವ ಪಡ್ಕೊಂತವೆ. ಅದೇ ಬೆಟ್ಟದ ಮೇಲೆ ಮಳೆ ಬಂದಾಗ ತನ್ನಷ್ಟು ಗಲೀಜು, ತನ್ನಷ್ಟು ಧೂಳುಗಳನ್ನ ತೊಳೆದುಕೊಂಡು ಆ ಬೆಟ್ಟ ಹೊಸ ವಿನೂತನವಾದ ಹೊಸ ಹೊರತೆಯನ್ನ ಕಂಡುಕೊಳ್ಳುತ್ತೆ. ಹಂಗಿರ್ಬೇಕಾದ್ರೆ ಈ ಇಡೀ ಪ್ರಕೃತಿಯಲ್ಲಿ ಹುಟ್ಟಿರುವಂತಹ ಯಾವುದೇ ವಸ್ತು ಆದ್ರೂ ಅದು ಒಂದಲ್ಲ ಒಂದು ಕಾಲಘಟ್ಟಕ್ಕೆ ತನ್ನನ್ನ ತಾನು ಬದಲಾಯಿಸ್ಕೊಳ್ತಾ ಹೋಗುತ್ತೆ. ಹೀಗಿರುವಾಗ ಒಬ್ಬ ಮನುಷ್ಯನಾಗಿ ಹುಟ್ಟಿದ ಮೇಲೆ ತಪ್ಪುಗಳಾಗೋದು ಸಹಜ. ಆ ತಪ್ಪುಗಳನ್ನ ಮರೆತು ಹೊಸ ಮನುಷ್ಯರಾಗಿ ಮತ್ತೆ ಹೊಸ ಹೊಸ ಕೆಲಸಗಳನ್ನ ಮಾಡಬೇಕು ಅಂತ ಅನ್ನೋದು ಈ ಕಗ್ಗದ ಭಾವಾರ್ಥ.